ಸಮನಾರ್ಥಕ ಪದಗಳು. ಅಗ್ನಿ ಅನ್ನುವಂತಹ ಪದಕ್ಕೆ ಸಮನಾರ್ಥಕ ಪದ ಬೆಂಕಿ, ಜ್ವಾಲೆ, ಶಿಖೆ. ಹಾಗೆ ಅಣ್ಣ ಅನ್ನುವಂತಹ ಪದಕ್ಕೆ ಸಮನಾರ್ಥಕ ಪದಗಳು ಅಗ್ರಜ, ಭ್ರಾತೃ, ಹಿರಿಯ, ಸಹೋದರ. ಹಾಗೆ ಅರಸ, ನೃಪ, ಭೂಮಿಪ, ವಿಭು. ಅಲಗು ಅನ್ನುವಂಥದ್ದಕ್ಕೆ ಕತ್ತಿ, ಖಡ್ಗ, ಕರವಾಳ. ಹಾಗೆ ಅಹಿ. ಅಹಿ ಅಂದರೆ ಹಾವು, ಉರಗ, ಸರ್ಪ ಅನ್ನುವಂತಹ ಸಮಾನವಾದ ಅರ್ಥ. ಅಂಗನೆ, ಸ್ತ್ರೀ, ಲಲನೆ, ಮಾಲಿನಿ, ನೀರೆ, ಹೆಣ್ಣು, ಮಹಿಳೆ. ಅಂಗ್ರಿ ಅನ್ನುವಂತಹ ಪದಕ್ಕೆ ಪಾದ, ಚರಣ, ಅಡಿ, ಕಾಲು. ಇಳೆ ಅನ್ನುವಂಥದ್ದಕ್ಕೆ ವಸುದೆ, ಅವನಿ, ಧರೆ, ಪೃಥ್ವಿ, ಧರಿತ್ರಿ. ಈಶ, ಶಿವ, ಈಶ್ವರ, ಶಂಕರ. ಕಡಲು, ಸಮುದ್ರ, ಅಬ್ಧಿ. ಕಣ್ಣು, ಅಕ್ಷಿ, ನಯನ, ನೇತ್ರ, ಲೋಚನ. ಕತ್ತಿ, ಖಡ್ಗ, ಅಲಗು, ಕರವಾಳ. ಕನ್ನಡಿ, ದರ್ಪಣ, ಕೈಪಿಡಿ. ಕಪಿ, ಮರ್ಕಟ, ಕೋತಿ, ಮಂಗ, ವಾನರ. ಕಮರು ಸಮಾನಾರ್ಥಕ ಬಾಡು, ಬತ್ತು, ಕುಗ್ಗು. ಕರಿ, ಆನೆ, ಗಜ, ಕುಂಜರ. ಹಾಗೆ ಕಲ್ಯಾಣ ಅನ್ನುವಂಥ ಪದಕ್ಕೆ ಸಮಾನಾರ್ಥಕ ವಿವಾಹ, ಮದುವೆ, ಲಗ್ನ. ಕಾಡು ಅನ್ನುವಂಥದ್ದಕ್ಕೆ ವನ, ಅರಣ್ಯ, ಅಡವಿ, ಬನ, ಅಟವಿ. ಹಾಗೆ ಕೈ, ಕರ, ಹಸ್ತ. ಖನಿ ಅನ್ನೋದು ಗಣಿ, ಆಕರ. ಗಜ ಅಂದರೆ ಸಮಾನಾರ್ಥಕ ಪದಗಳು ಆನೆ, ಕರಿ, ಸಾಮಜ, ಕುಂಜರ. ಗಾಳಿ ಅನ್ನುವಂತಹ ಪದಕ್ಕೆ ಸಮಾನಾರ್ಥಕ ವಾಯು, ಅನಿಲ, ಪವನ. ಗಿರವಿ. ಗಿರವಿ ಅಂದರೆ ಅಡ ಇಡುವುದು ಅಂತ, ಅದನ್ನು ಅಡವು, ಆಧಾರ, ಒತ್ತೆ ಅಂತ ಹೇಳ್ತಾರೆ. ಹಾಗೆ ಚಕ್ರ, ಗಾಲಿ, ವೃತ್ತ. ಚಿನ್ನ ಅನ್ನುವಂತಹ ಪದಕ್ಕೆ ಸಮಾನಾರ್ಥಕ ಹೊನ್ನು, ಮಿಸುನಿ, ಹೇಮ, ಸುವರ್ಣ. ಚಂದ್ರ ಅನ್ನುವಂಥ ಪದಕ್ಕೆ ಸಮಾನಾರ್ಥಕ ಶಶಿ, ಸೋಮ, ತಿಂಗಳು, ಇಂದು. ಜಗತ್ತು ಅನ್ನುವಂಥದ್ದಕ್ಕೆ ವಿಶ್ವ, ಪ್ರಪಂಚ, ಜಗ, ಲೋಕ. ತನು ಅಂದರೆ ದೇಹ, ಶರೀರ, ಕಾಯ. ತಾಯಿ ಅನ್ನುವಂತಹ ಪದಕ್ಕೆ ಸಮಾನಾರ್ಥಕ ಪದಗಳು ಮಾತೃ, ಜನನಿ, ಅವ್ವ, ಅಬ್ಬೆ. ತುರಗ ಅಂದರೆ ಕುದುರೆ, ಹಯ, ಅಶ್ವ. ತಿಂಗಳು ಅನ್ನುವಂತಹ ಪದಕ್ಕೆ ಸಮಾನಾರ್ಥಕ ಚಂದಿರ, ಶಶಿ, ಮಾಸ. ದಿನಕರ ಅಂದರೆ ಸೂರ್ಯ, ರವಿ, ದಿವಾಕರ, ಪ್ರಭಾಕರ, ಭಾಸ್ಕರ. ದೇಗುಲ ಅಂದರೆ ದೇವಾಲಯ, ಗುಡಿ, ಮಂದಿರ, ದೇವಸ್ಥಾನ. ದೈತ್ಯ, ರಾಕ್ಷಸ, ಅಸುರ. ಧನು ಅಂದರೆ ಬಿಲ್ಲು, ಧನಸ್ಸು, ಚಾಪ. ಹಾಗೆ ನಕ್ಷತ್ರ, ತಾರೆ, ಚುಕ್ಕಿ. ಮಗು ಅನ್ನೋದಕ್ಕೆ ಕಂದ, ಕೂಸು, ಹಸುಳೆ. ನಾಚಿಕೆ ಅನ್ನುವಂತಹ ಪದಕ್ಕೆ ಸಮಾನಾರ್ಥಕ ಲಜ್ಜೆ, ಸಂಕೋಚ, ಸಿಗ್ಗು ಅನ್ನುವಂಥದ್ದು. ಹಾಗೆ ನಿಗೂಢ, ರಹಸ್ಯ, ಗೌಪ್ಯ, ಗುಟ್ಟು. ನೀರು ಅನ್ನುವಂತಹ ಸಮಾನಾರ್ಥಕ ಪದಗಳು ಜಲ, ಅಂಬು, ಉದಕ, ಸಲಿಲ, ಅಪು. ನೃಪ ಅಂದರೆ ಭೂಮಿಪ, ಒಡೆಯ, ಯಜಮಾನ, ನಾಯಕ, ದೊರೆ, ಅರಸ, ಚಕ್ರವರ್ತಿ. ಹಾಗೆ ಪತಾಕೆ ಅನ್ನುವಂತಹ ಪದಕ್ಕೆ ಸಮಾನಾರ್ಥಕ ಬಾವುಟ, ಧ್ವಜ. ಬಾಣ ಅನ್ನುವಂತಹ ಪದಕ್ಕೆ ಸಮಾನಾರ್ಥಕ ಶರ, ಅಂಬು, ಮಾರ್ಗಣ, ಕೋಲು, ಕಣೆ. ಹಾಗೆ ಭುಜ ಅನ್ನುವಂತಹ ಪದಕ್ಕೆ ಸಮಾನಾರ್ಥಕ ಹೆಗಲು, ತೋಳು, ರಟ್ಟೆ. ಭೂಮಿ ಅನ್ನುವಂತಹ ಪದಕ್ಕೆ ಸಮಾನಾರ್ಥಕ ವಸುಂಧರೆ, ಧರೆ, ಧರಿತ್ರಿ, ಪೃಥ್ವಿ. ಹಾಗೆ ಮಗ ಅನ್ನುವಂತಹ ಪದಕ್ಕೆ ಸಮಾನಾರ್ಥಕ ತನುಜ, ಕುಮಾರ, ಸುತ, ಕುವರ. ಮನಕ್ಕೆ ಸಮಾನಾರ್ಥಕ ಪದ ಚಿತ್ತ, ಅಂತರಂಗ, ಮನಸ್ಸು. ಮನೆ ಅನ್ನುವಂತಹ ಪದಕ್ಕೆ ಸಮಾನಾರ್ಥಕ ಸದನ, ಗೃಹ, ಆಲಯ. ಮರ ಅನ್ನುವಂತಹ ಪದಕ್ಕೆ ಸಮಾನಾರ್ಥಕ ವೃಕ್ಷ, ತರು, ಮಾದಪ. ಮಲೆ ಅನ್ನುವಂತಹ ಪದಕ್ಕೆ ಸಮಾನಾರ್ಥಕ ಬೆಟ್ಟ, ಶಿಖರ, ಪರ್ವತ. ಹಾಗೆ ಮಸ್ತಕ ಅನ್ನುವಂತಹ ಪದಕ್ಕೆ ಸಮಾನಾರ್ಥಕ ತಲೆ, ಶಿರ.
52ನೇದು ಮಾರಕ, ಅದರ ಸಮಾನಾರ್ಥಕ ಪದ ಅಪಾಯ, ತೊಂದರೆ. ಮುಖ ಅನ್ನುವಂತಹ ಪದಕ್ಕೆ ಸಮಾನಾರ್ಥಕ ವದನ, ಮೊಗ. ಯುದ್ಧ ಅನ್ನುವಂತಹ ಪದಕ್ಕೆ ಸಮಾನಾರ್ಥಕ ಕಾಳಗ, ಸಮರ, ಹೋರಾಟ. ರಕ್ತ ಅನ್ನುವಂಥ ಪದಕ್ಕೆ ಸಮಾನಾರ್ಥಕ ನೆತ್ತರು, ರುಧಿರ. ರೋಮ ಅನ್ನುವಂಥ ಪದಕ್ಕೆ ಸಮಾನಾರ್ಥಕ ಕೂದಲು, ಕೇಶ. ವಾರಿಧಿ ಅನ್ನುವಂಥದ್ದಕ್ಕೆ ಅಂಬುದಿ, ಶರಧಿ. ಶರೀರ ಅಂದರೆ ಕಾಯ, ದೇಹ, ತನು. ಸಾವು ಅನ್ನುವಂತಹ ಪದಕ್ಕೆ ಸಮಾನಾರ್ಥಕ ಮಡಿ, ನಿಧನ, ಮರಣ, ಅಂತ್ಯ. ಹಾಗೆ ಹಣೆ ಅನ್ನುವಂತಹ ಪದಕ್ಕೆ ನೊಸಲು, ಬಾಳ, ಲಲಾಟ. ಹಯ್ಯನು ಅನ್ನುವಂತಹ ಪದಕ್ಕೆ ಆಕಳು, ಗೋವು, ದಿನ, ರಾಹು ಅನ್ನುವಂಥದ್ದು. ಹಾಗೆ ಹುಲಿ ಅನ್ನುವಂತಹ ಪದಕ್ಕೆ ಸಮಾನಾರ್ಥಕ ಶಾರ್ದೂಲ, ವ್ಯಾಘ್ರ, ಪುಂಡರೀಕ, ದ್ವೀಪಿ. ಹೂವು ಅನ್ನುವಂತಹ ಪದಕ್ಕೆ ಸಮಾನಾರ್ಥಕ ಸುಮ, ಪುಷ್ಪ, ಅಲರ್, ಕುಸುಮ. ಹಾಗೆ ವಿಭು ಅನ್ನುವಂಥ ಪದಕ್ಕೆ ಸಮಾನಾರ್ಥಕ ಅರಸ, ದೊರೆ, ರಾಜ,